ಪ್ರೈಸ್ ದ ಲಾರ್ಡ್. ಈ ಒಂದು ಒಳ್ಳೆಯ ಸಮಯದಲ್ಲಿಯೂ ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಯೆರೆಮೀಯ ಬರೆದಂಥ ಪ್ರವಾದನ ಪುಸ್ತಕ 31:18 ವಾಕ್ಯವನ್ನು ನಾವು ತೆಗೆದುಕೊಳ್ಳೋಣ. ಇಲ್ಲಿ ಈ ರೀತಿಯಾಗಿ ಭಕ್ತರು ಹೇಳ್ತಿದ್ದಾರೆ, ನನ್ನನ್ನು ತಿರುಗಿಸು, ನೀನು ತಿರುಗಿಸಿದ ಹಾಗೆ ನಾನು ತಿರುಗುವೇನೆ ಎಂಬುದಾಗಿ ಹೇಳಿ. ನೋಡಿ, ಪ್ರತಿಯೊಬ್ಬ ಮನುಷ್ಯನ ಸ್ಥಿತಿ, ಆ ಮನುಷ್ಯನ ಸ್ಥಿತಿಯನ್ನು ತಿರುಗಿಸಬಲ್ಲಂತಹ ಒಬ್ಬ ವ್ಯಕ್ತಿ ಇರುವುದಾದರೆ ಆತನು ದೇವರು ಮಾತ್ರ. ಎಲ್ಲ ವ್ಯಕ್ತಿಗಳನ್ನು ತಿರುಗಿಸುವುದು ಮನುಷ್ಯನಿಂದ ಅಸಾಧ್ಯವಾದಂಥ ಕಾರ್ಯ. ಕೆಲವು ಮಕ್ಕಳು ನಾವು ಹೇಳೋದನ್ನು ಕೇಳ್ತಾರೆ, ಕೆಲವು ಯಜಮಾನರು ಹೆಂಡತಿ ಹೇಳೋದನ್ನು ಕೇಳ್ತಾರೆ, ಯಜಮಾನ ಬಂದು ಹೆಂಡತಿ ಬಂದು ಯಜಮಾನ ಹೇಳೋದನ್ನು ಕೇಳ್ತಾರೆ. ಆದರೆ ಎಲ್ಲರೂ ಬಂದು ಅವರು ವಿಧೇಯರಾಗುವುದು ಬಹಳ ಕಷ್ಟ. ಆದರೆ ದೇವರು ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಭಕ್ತ ಹೇಳ್ತಾನೆ, ನನ್ನನ್ನು ತಿರುಗಿಸಪ್ಪ, ನೀನು ತಿರುಗಿಸಿದ ಹಾಗೆ ನಾನು ತಿರುಗುವೆನು. ಆದರೆ ಈ ಲೋಕದಲ್ಲಿ ಎಲ್ಲ ವ್ಯಕ್ತಿಯನ್ನು ತಿರುಗಿಸಬಲ್ಲಂತಹ ಒಬ್ಬ ಒಂದು ಒಳ್ಳೆಯ ಶಕ್ತಿ, ಒಂದು ಒಳ್ಳೆಯ ಒಬ್ಬ ವ್ಯಕ್ತಿ ಇರುವುದಾದರೆ ಆತನೇ ಕರ್ತನಾಗಿರ್ತಕ್ಕಂಥ ಯೇಸು ಕ್ರಿಸ್ತನಾಗಿದ್ದಾರೆ. ಜ್ಞಾನಗಳು 21:1 ಈ ರೀತಿಯಾಗಿ ಓದ್ತೇವೆ, ರಾಜನ ಹೃದಯವು ದೇವರ ಕೈಯಲ್ಲಿ ಅದು ಕಾಲುವೆ, ನೀರಿನ ಕಾಲುವೆಗಳಾಗಿದೆ. ಆತನು ತನಗೆ ಬೇಕಾದ ಕಡೆ ಆತನು ತಿರುಗಿಸುವಂಥವನಾಗಿದ್ದಾರೆ. ನೋಡಿ, ರಾಜನ ಹೃದಯ ತಿರುಗಿಸೋದು ಭಾಳ ಕಷ್ಟ. ರಾಜ ಯಾರಿಗೂ ಹೆದರಲ್ಲ, ಯಾರ ಮಾತನ್ನು ಕೇಳಲ್ಲ. ಆದರೆ ಅವರ ಹೃದಯವನ್ನು ತಿರುಗಿಸಬಲ್ಲ ಶಕ್ತಿ ಉಳ್ಳ ದೇವರು ನಮ್ಮ ಕರ್ತನಾಗಿರುವ ಯೇಸು ಕ್ರಿಸ್ತನು. ಅಲ್ಲೆಲ್ಲೂಯ. ಈ ಲೋಕದಲ್ಲಿ ಅನೇಕ ರಾಜರು ಬರಬಹುದು, ಅನೇಕ ಆಜ್ಞೆಗಳನ್ನು ಕೊಂಡು ಬರಬಹುದು, ಅನೇಕ ಕಾರ್ಯಗಳನ್ನು ಅವರು ದೇವರಿಗೆ ವಿರುದ್ಧವಾಗಿ ಮಾಡಬಹುದು, ದೇವರ ಮಕ್ಕಳಿಗೆ ವಿರುದ್ಧವಾಗಿ ಮಾಡಬಹುದು. ಆದರೆ ಅವರ ಹೃದಯಗಳನ್ನು ಬದಲಾವಣೆ ಮಾಡುವ ದೇವರು ನಮಗಿದ್ದಾರೆ. ನಾವು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ನಾವು ಪ್ರಾರ್ಥನೆ ಮಾಡಬೇಕಾಗಿ, ದೇವರೇ ಅವ್ರ ಹೃದಯಗಳನ್ನು ಬಲ್ಲಾತ ನೀವಾಗಿದ್ದೀರಾ, ನೀವೊಬ್ಬರೇ ಅವ್ರಿಗೆ ತಿರುಗಿಸೋಕ್ಕಾಗ್ತದೆ. ನೋಡಿ, ರಾಜನ ಹೃದಯ ಹೇಗಿದೆ ಅಂತಂದರೆ ಅದು ಅರಿಯುವ ಒಂದು ಒಳಗೆ ಸಮಾನವಾದದ್ದು. ನೋಡಿ, ಅರಿಯುವಂಥ ನೀರಿಗೆ ವಿರುದ್ಧವಾಗಿ ಯಾರು ನಿಲ್ಲಕ್ಕಾಗಲ್ಲ. ಯಾರು ಒಂದು ಮನೆಯನ್ನು ಅರಿಯುವಂಥ ಒಳಗೆ ನೇರವಾಗಿ ಹೋಗಿ ಕಟ್ಟೋಕ್ಕಾಗಲ್ಲ, ಅದು ಭಾಳ ಕಷ್ಟ. ಆ ರೀತಿಯಾಗಿ ರಾಜನಿಗೆ ವಿರುದ್ಧವಾಗಿ ಯಾರು ನಿಲ್ಲೋಕ್ಕಾಗಲ್ಲ, ರಾಜನಿಗೆ ವಿರುದ್ಧವಾಗಿ ಮಾತಾಡೋಕ್ಕಾಗಲ್ಲ. ಆದರೆ ಇಂತಹ ರಾಜರನ್ನು ತಿರುಗಿಸಬಲ್ಲಂಥವನು ದೇವರು ಮಾತ್ರ. ಅಲ್ಲೆಲ್ಲೂಯ. ನೋಡಿ, ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ದಾವೀದನ ಜೀವನದಲ್ಲಿ ದೇವರು ಎರಡು ಮುಖ್ಯವಾದಂತಹ ಕಾರ್ಯಗಳನ್ನು ಆತನು ತಿರುಗಿಸುವುದನ್ನು ಕಾಣ್ತೇವೆ. ಆತನು ತಿರುಗಿಸಿದ ಎರಡು ಸನ್ನಿವೇಶಗಳನ್ನು ನಾವು ನೋಡ್ತೇವೆ. ದಾವಿದನ ಜೀವನದಲ್ಲಿ ದೇವರು ತಿರುಗಿಸಿದ ಎರಡು ಸನ್ನಿವೇಶಗಳು, ಕೀರ್ತನೆ 30:11 ವಾಕ್ಯದಲ್ಲಿ ಈ ರೀತಿಯಾಗಿ ಭಕ್ತನಾಗಿರುವ ದಾವಿದ ಹೇಳ್ತಾನೆ, ನೀನು ನನ್ನ ಗೋಳಾಟವನ್ನು ತಪ್ಪಿಸಿ ಸಂತೋಷದಿಂದ ಕುಣಿದಾಡುವಂತೆ ಮಾಡಿದ್ದಿ. ನಾನು ಕಟ್ಟಿಕೊಂಡಿದ್ದ ಗೋಣಿ ತಟ್ಟನ್ನು ತೆಗೆದುಬಿಟ್ಟು ಹರ್ಷ ವಸ್ತ್ರವನ್ನು ನನಗೆ ಧಾರಣೆ ಮಾಡಿಸಿದ್ದಿ. ನೋಡಿ, ಇಲ್ಲಿ ಭಕ್ತ ಹೇಳ್ತಾನೆ, ನೀನು ನನ್ನ ಗೋಳಾಟವನ್ನು ತಪ್ಪಿಸಿ ಸಂತೋಷದಿಂದ ಕುಣಿದಾಡುವಂತೆ ಮಾಡಿದ್ದಿ. ಅವನು ಬಹಳ ಹತ್ಕೊಂಡ. ಕೆಲವು ಸಮಯ ಅವನು ಹೇಳ್ತಾನೆ, ಭಕ್ತರಾಗಿ ದಾವಿದ ಹೇಳ್ತಾನೆ, ನನ್ನ ಮಂಚವು ಆ ರೀತಿಯಾಗಿ ಕಣ್ಣೀರಿನಿಂದ ಅದು ತೇಲಾಡಿತೆಂದಾಗಿ ನೋಡ್ತೇವೆ. ರಾತ್ರಿಯೆಲ್ಲ ಆತನ ಕಣ್ಣೀರಲ್ಲಿದ್ದ. ಎಷ್ಟೋ ಸಮಯ ಆತನ ಸೌಲನ ಮೂಲಕವಾಗಿ ಕಣ್ಣೀರು ಆತನಿಗೆ ಉಂಟಾಯಿತು. ತನ್ನ ಮಗನಾಗಿರುವ ಅಬ್ಸಲೋಮನ ಮೂಲಕವಾಗಿ ಆತನಿಗೆ ಕಣ್ಣೀರು ಉಂಟಾಯಿತು. ನಂಬಿದಂಥ ಅನೇಕ ವರ್ತನೆ ವಿರುದ್ಧವಾಗಿ ಮಾರ್ಪಟ್ಟರು. ಅವನ ಕಣ್ಣೀರಲ್ಲಿದ್ದಂಥ ಸಮಯಗಳಲ್ಲಿ ಅವನ ಕಣ್ಣೀರನ್ನು ತಿರುಗಿಸಿ ಸಂತೋಷವಾಗಿ ಮಾರ್ಪಡಿಸಿದಂಥವರು ಕರ್ತನಾಗಿರುವ ಯೇಸು ಕ್ರಿಸ್ತನು. ಹಲ್ಲೆಲೂಯ. ಅದು ಮಾತ್ರವಲ್ಲ, ಆತನು ಕಟ್ಟಿಕೊಂಡಿದ್ದ ಗೋಣಿ ತಟ್ಟನ್ನು ತೆಗೆದುಬಿಟ್ಟು ಹರ್ಷ ವಸ್ತ್ರವನ್ನು ದೇವರು ಧಾರಣೆ ಮಾಡಿದಂತೆ. ಹಳೆಯ ಒಡಂಬಡಿಕೆ ಕಾಲದಲ್ಲಿ ನೋಡಿದ್ರೆ ಯಾರಿಗಾದರೂ, ಯಾವ ಭಕ್ತರಿಗಾದರೂ ತುಂಬ ದುಃಖ ವೇದನೆಗಳಾದರೆ ಅವರು ಒಳ್ಳೆಯ ಬಟ್ಟೆ ಹಾಕ್ತಿರಲಿಲ್ಲ, ಗೋಣಿ ತಟ್ಟೆ ಅಂತ ಕಟ್ಕೊಂಡು ಅವರು ಆ ರೀತಿ ಬೂದಿಯಲ್ಲಿ ಕೂತ್ಕೊಳ್ತಿದ್ರು. ಅದು ಅನೇಕರಿಗೆ ಗೊತ್ತಾಗ್ತಿತ್ತು ಇವರು ದುಃಖದಲ್ಲಿದ್ದಾರೆ ಅಂತ ಹೇಳಿ. ದಾವಿದನು ಎಷ್ಟೋ ದಿವಸ ಆತನ ಕೂತ್ಕೊಂಡಿದ್ದಾನೆ, ದೇವರ ಹತ್ರ ಪ್ರಾರ್ಥನೆ ಮಾಡ್ತಿದ್ದ, ದೇವರೇ ನನ್ನನ್ನು ತಿರುಗಿಸುವಂಥವ್ರು, ನನ್ನ ಸನ್ನಿವೇಶ ತಿರುಗಿಸುವಂಥವ್ರು ನೀವು ಮಾತ್ರ. ಇವತ್ತು ಸಹ ಈ ಕಾರ್ಯಕ್ರಮದ ಮೂಲಕವಾಗಿ ಇವತ್ತು ನಿಮ್ಮ ಸನ್ನಿವೇಶಗಳು ವ್ಯತ್ಯಾಸವಾಗಿರ್ಬೋದು, ನೀವು ಹಾದು ಹೋಗುವಂತಹ ಜೀವನ ವ್ಯತ್ಯಾಸವಾಗಿರ್ಬೋದು. ಆದರೆ ಇವತ್ತು ನಿನ್ನ ಕಣ್ಣೀರನ್ನು ಖಂಡಿತವಾಗಿ ದೇವರು ಮಾರ್ಪಡಿಸಲು ಯೇಸು ನಿನ್ನ ಸಂಗಡ ಈ ಕಾರ್ಯಕ್ರಮದ ಮೂಲಕವಾಗಿ ಮಾತಾಡ್ತಿದ್ದಾರೆ. ಹಲ್ಲೆಲೂಯ. ನಿಜವಾಗ ನಿನ್ನ ದುಃಖವನ್ನು ದೇವರು ಸಂತೋಷವಾಗಿ ಮಾರ್ಪಡಿಸುವರು. ದಾವಿದನ ಜೀವನದಲ್ಲಿ ನೋಡಿ, ದೇವರು ತಿರುಗಿಸಿದ ಎರಡು ಸನ್ನಿವೇಶಗಳು, ಒಂದು ಆತನ ಕಣ್ಣೀರನ್ನು ದೇವರು ಸಂತೋಷವಾಗಿ ಮಾರ್ಪಡಿಸಿದರು, ಆತನ ಗೋಣಿ ತಟ್ಟನ್ನು ದೇವರು ಹರ್ಷವಸ್ತ್ರವನ್ನು ಕೊಟ್ಟು ಆತನಿಗೆ ಆಶೀರ್ವಾದ ಮಾಡಿದ್ದಾರೆ. ಅದು ಮಾತ್ರವಲ್ಲ, 2 ಸಾಮುವೇಲ 15:31 ಶತ್ರುಗಳ ಆಲೋಚನೆಗಳನ್ನು ನಿರಾರ್ಥಕ ಮಾಡುವವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಶತ್ರುಗಳು ನಮಗೆ ವಿರುದ್ಧವಾಗಿ ಏನೆಲ್ಲ ಆಲೋಚನೆ ಮಾಡ್ತಾರೋ ಅದು ಏನು ಇಲ್ಲದ ಹಾಗೆ ನಮಗೆ ವಿರೋಧವಾಗಿರುವಂಥ ಶತ್ರುಗಳ ಆಲೋಚನೆಗಳನ್ನು ನಾಚಿಕೆ ಪಡಿಸುವಂಥ ದೇವರು ನಮ್ಮ ಸಂಗಡ ಇದ್ದಾರೆ. ಹಲ್ಲೆಲೂಯ. ದಾವಿದರು ಅವನ ಆಸ್ಥಾನದಲ್ಲಿ ಅವನಿಗೆ ಒಬ್ಬ ಒಳ್ಳೆಯ ಸಲಹೆಗಾರ ಇದ್ದ. ಅವನ ಹೆಸರು ಏನಂತಂದರೆ ಅಹಿತೋಪೇಲನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ಅಹಿತೋಪೇಲನು ದಾವಿದನಿಗೆ ಒಬ್ಬ ಒಳ್ಳೆಯ ಸಲಹೆಗಾರ. ಅವನು ಆಗಾಗ ದಾವಿದನಿಗೆ ಒಳ್ಳೆಯ ಸಲಹೆ ಕೊಡ್ತಿದ್ದ.
ಎಲ್ಲಾ ಸಮಯಗಳಲ್ಲಿಯೂ ದಾವಿದನು ಅವನ ಸಲಹೆಯನ್ನು ಪಡೆದುಕೊಂಡು ಯುದ್ಧಕ್ಕೆ ಹೋಗಬೇಕಾಗಿದ್ರು ಏನಾದರೂ ಒಂದು ಆಸ್ಥಾನದಲ್ಲಿ ಮಾಡಬೇಕಾಗಿದ್ರು ಅದನ್ನು ಪ್ರಾರ್ಥನೆ ಮಾಡುತ್ತಾ ಅವನ ಬಳಿಯಲ್ಲಿ ಅಹಿತೋಪಲನ ಬಳಿಯಲ್ಲಿ ಸಲಹೆಗಳನ್ನು ಹೊಂದಿಕೊಂಡು ಹೋಗ್ತಿದ್ದಾಗ ಎಲ್ಲ ಜಯವಾಗ್ತಿತ್ತು ಅಹಿತೋಪಲನ ಸಲಹೆ ಹೆಂಗಿತ್ತಂತಂದರೆ ಒಬ್ಬ ದೇವದೂತನ ಸಲಹೆಗೆ ಸಮಾನವಾಗಿತ್ತಂತೆ ಹಲ್ಲೆಲೂಯಾ ಅಹಿತೋಪಲನ ಸಲಹೆ ಹಂಗಿತ್ತು ಒಬ್ಬ ದೇವದೂತನೇ ಸಲಹೆ ಕೊಡುವ ರೀತಿಯಲ್ಲಿ ಅವನ ಸಲಹೆ ಇತ್ತು ಆದರೆ ಒಂದು ಸಮಯ ಏನಾಯ್ತಂದರೆ ಈ ಒಂದು ಅಹಿತೋಪಲನು ಅಬ್ಸಲೋಮನ ಜೊತೆಗೆ ಸೇರಿಕೊಂಡು ದಾವಿದನಿಗೆ ವಿರುದ್ಧವಾಗಿ ಆತನು ಕುತಂತ್ರಗಳನ್ನು ಒಳಸಂಚಲನ ಮಾಡುವುದನ್ನು ಕಾಣ್ತೇವೆ ಈ ಅಬ್ಸಲೋಮನ ಯಾರು ದಾವಿದನ ಸ್ವಂತ ಮಗ ಅವನು ತನ್ನ ತಂದೆಗೆ ವಿರುದ್ಧವಾಗಿ ಅವನನ್ನು ಸಾಯಿಸಬೇಕು ತಂದೆಯನ್ನು ಸಾಯಿಸಬೇಕು ಎಂಬುದಾಗಿ ಹೇಳಿ ಹಿಂದಟ್ಟುತ್ತಾ ಬರುವಾಗ ಅವನಿಗೆ ಒಳಸಂಚನ್ನ ಮಾಡಿ ಅಹಿತೋಪಲನು ಅವನಿಗೆ ಸಲಹೆ ಕೊಟ್ಟು ಎಲ್ಲಿ ಹೋದರೆ ಹೇಗೆ ಹಿಡಿಬೋದು ಹೇಗೆ ಹೊಡಿಬೋದು ಎಂಬುದಾಗಿ ಹೇಳಿ ಅವನು ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟ ಯಾರನ್ನ ದಾವಿದ ನಂಬಿದನೋ ಅವನು ಇವನಿಗೆ ದ್ರೋಹ ಮಾಡುವಂಥ ಸಮಯ ಅಂಥ ಸಮಯದಲ್ಲಿ ದಾವಿದನಿಗೆ ಗೊತ್ತಾಗಿ ಅವನು ಮೊಣಕಾಲಾಕಿ ಪ್ರಾರ್ಥನೆ ಮಾಡಿದ ದೇವರೇ ನಾನು ನಂಬಿದಂತಹ ಈ ಒಳ್ಳೆಯ ಸಲಹೆಗಾರ ಈಗ ನನಗೆ ವಿರುದ್ಧವಾಗಿದ್ದಾನೆ ಎಂಬುದಾಗಿ ಹೇಳಿ ಪ್ರಾರ್ಥನೆ ಮಾಡುವಾಗ ದೇವರು ಅವನ ಆಲೋಚನೆಗಳನ್ನು ಭಂಗ ಮಾಡಿದರು ಅಲ್ಲೆಲ್ಲೋಯ್ಯ ಇವತ್ತು ನಿನ್ನ ಬಿಸ್ನೆಸ್ ಹತ್ರ ನಿನ್ನ ಮನೆಯ ಅಕ್ಕಪಕ್ಕದಲ್ಲಿ ನಿನಗೆ ವಿರುದ್ಧವಾಗಿ ಒಳಸಂಚಾರ ಮಾಡ್ತಿದ್ದಾರೋ ಚಿಂತೆ ಪಡಬೇಡ ಮಾಡೋರು ಮಾಡಲಿ ಗುಂಡಿ ತೆಗೆಯೋರು ತೆಗೀಲಿ ಆದರೆ ದೇವರು ನಿನ್ನನ್ನು ಮೇರಕ್ಕೆ ತರುವವರು ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣವ ದೇವರೇ ಕರ್ತನೆ ನನ್ನನ್ನು ತಿರುಗಿಸಪ್ಪ ಆಗ ನಾನು ತಿರುಗುವನೆಂಬುದಾಗಿ ಭಕ್ತನು ಹೇಳಿದ ಪ್ರಕಾರವಾಗಿ ಇವತ್ತು ಯಾವ್ಯಾವ ವ್ಯಕ್ತಿಗಳಪ್ಪ ಈ ಕಾರ್ಯಕ್ರಮ ನೋಡುವಂಥವರು ಎಂಥ ಸನ್ನಿವೇಶದಲ್ಲಿ ಹೋಗ್ತಿದ್ದಾರೋ ನನ್ನ ಜೀವನದಲ್ಲಿ ಈ ಒಂದು ಟರ್ನಿಂಗ್ ಪಾಯಿಂಟ್ ಯಾವಾಗ ಆಗ್ತದೆ ಎಂಬುದಾಗಿ ಹೇಳಿ ಒಂದು ತಿರುಗಿಸುವಿಕೆ ಯಾವಾಗ ಆಗ್ತದೆ ಎಂದಾಗಿ ಕಾದಿದ್ದಾರೋ ಇವತ್ತು ಸ್ವಾಮಿ ನಿನ್ನ ಸಂಗಡ ಮಕ್ಕಳ ಸಂಗಡ ಮಾತಾಡ್ತಿದ್ರ ನಿಮ್ಮಿಂದ ತಿರುಗಿಸಲು ಸಾಧ್ಯ ನಿನ್ನ ಮಕ್ಕಳ ಕರ್ತನೆ ಬಿಸ್ನೆಸ್ ತಿರುಗಿಸಲು ಸಾಧ್ಯ ಅವರ ದುಃಖ ತಿರುಗಿಸಲು ಸಾಧ್ಯ ನೀವು ಕರ್ತನೆ ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ ನಿನ್ನ ಮಕ್ಕಳ ಮೇಲೆ ನಿಮ್ಮ ಮೇಲೆ ಭರವಸೆ ಬಿಡಲಿ ಯೇಸುವಿನ ನಾಮದಲ್ಲಿ ಬೇಡಿ ಹೋದೇವೆ ತಂದೆ ಆಮೆನ್.